ಆ ಒಂದು ಅಂಬಾದಾಸ್ಗೆ ಮತ್ತೆ ಈ ಸಾವಿತ್ರಿ ಸಲಗರ್ ಅವರಿಗೆ ಕೂಡಲೇ ಅವರಿಗೆ ಜೈಲಿ ಕಟ್ಟಬೇಕು ಅಂತ ಹೇಳಿ ಸಂವಿಧಾನ ಅವ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಬಾರೇ ಮೇಲೆ ಬಾತ್ ಕರೆ ಹೈ ಶರಮಾನ ಉಂಟು ಬಾತ್ ಕರೆ ಪಹಲೆ ಸೋಚನಾ ಚಾಹಿಯೆ ಟ್ಯಾಗ್ ಹೈ ಗುಲ್ಬರ್ಗಾ ಅಂದ್ರೆ ಹಿಂದೂ ಜನಾನೆ ಕ್ಯೋ ಗುಲ್ಬರ್ಗಾ ಮೇ ಸಿರ್ಫ್ ಹಿಂದೂ ಲೋಗ್ ರಹತೆ ಎಸ್ಸಿ ಲೋಗ್ ನೀ ರಹತೆ ಮುಸ್ಲಿಮ್ಸ್ ನೀ ರಹತೆ ಕ್ರಿಶ್ಚಿಯನ್ ನೀ ರಹತೆ ಇನ್ಕೋ ಇತ್ನಾ ಈಜಿ ಛೋಡೆಂಗೆ ನೀ ಇನ್ಕೆ ಉಪರ್ ಅಲ್ಟ್ರಾಸಿಟಿ ಆಕ್ಟ್ ಮೇ ಕೇಸ್ ಬುಕ್ ಕರ್ ಇನ್ಕೋ ಜೇಲ್ ಕೋ ಭೇಜನಾ ಹೈ This video presented by Al Sharae PU College for Boys and Girls, MSK Mill Road, Al Sharae PU College for Girls at Muslim Chowk, Mijgori, Gulbarga Girls PU College, opposite Makkah Masjid, Basveshwar Colony, Al Sharae BSc Degree College for Girls, Yadula Colony, and Al Sharae Public School powered by LED, Old Jewargi Road. Admission are open. Contact for details. आज जो ये प्रोटेस्ट चल रहा है सिटी कॉर्पोरेशन के सामने, महानगर पालिका के सामने, जो हजारों की तादाद में कार्मिक जो आप लोगों को दिख रहे हैं, मैं सोशल मीडिया के माध्यम से ये बताना चाह रहा हूँ, गुलबर्गा सिटी का जो कार्मिक है, लेबर तबके के लोग हैं जो सिटी कॉर्पोरेशन में काम करते हैं, आप लोग इतना ईजी उनको मत लीजिए, क्योंकि ये लोग जो है रोड को साफ करते हैं, हर जगह साफ करते हैं, जो स्वच्छता आप लोग देख रहे हैं सिटी का, वो इनकी बदौलत है, और इनकी ईगो को अगर हीट करेंगे, हेट करेंगे, तो ये लोग बर्दाश्त करने वाले नहीं है। सबको अपनी अपनी इज्जत प्यारी है। जिस तरीके से ये दो ऑफिसर है, एक जो लेडी है सावित्री सलगर जो केएस ऑफिसर है, और एक अंबादास जो लीगल सेक्शन और मैनेजर है यहाँ पर देखने वाला का सिटी कॉर्पोरेशन में, ये लोग जो चेयर पर बैठे हैं वो चेयर किसकी देन है इनको पता होना चाहिए। एक एजुकेटेड लोग हैं, ये पढ़े लिखे लोग हैं, उनको शर्म आना ये सब बोलने से पहले। डॉक्टर बाबा साहब अंबेडकर जी ने संविधान दिया है, वो संविधान के बल पर ये लोग आकर चेयर पे बैठे हैं, और आज जो उनके घर में दो निवाले खाना खा रहे हैं वो उनकी बदौलत खा रहे हैं, और उन्हीं के बारे में और संविधान के बारे में जो ये लोग बात कर रहे हैं इनको शर्म आना। हम लोग इनको इतना इजी छोड़ेंगे नहीं, इनके ऊपर अल्ट्रासिटी एक्ट में केस बुक कर इनको जेल को भेजना है, और कानून के दायरे में रहकर हम इनको सलाखों के पीछे भेज कर रहेंगे। अगर इनको डिसमिस नहीं किया गया तो हम उसको कानून में देखेंगे किस तरीके से इनको डिसमिस कर सकते हैं। हमारे राज्य अध्यक्ष श्री हनुमंत जी अलसंगी साहब एडवोकेट है, उन्होंने इनके बारे में रिसर्च कर इनको 100% डिसमिस कराकर छोड़ेंगे। ऐसा इतना इजी छोड़ने वाला में से नहीं हम लोग। संविधान को और डॉक्टर बाबा साहब अंबेडकर जी के बारे में जो बात करे हैं, शर्म आना इनको ये बात करने से पहले सोचना चाहिए। जब हम सब लोग जितने भी इंसान हैं, इंसानियत के नाते इनको समझना चाहिए। हम लोग जब घर में रहते हैं, हमारी जात, हमारा कौम, हमारा धर्म घर तक सीमित रखना चाहिए। घर के बाहर हम जब निकलते हैं तो हम इंसानियत के नाते निकलकर एक दूसरे के साथ रहकर एक दूसरे की बात करना, ना कि हम हिंदूवादी हैं, हम कट्टर हिंदू हैं, ये सब बोलने की जरूरत इनको क्या पड़ रही है। जब ये ऑफिस पर आकर काम करते हैं तो सामान्य जना हर कोई कम्युनिटी का आता है इनके पास, तो इनका मंशा क्या है ये समझ में आ रहा है, तमाम गुलबर्गा की आवाम को समझ में आ रहा है। ये जो अंबादास है ये बोलता है कि हम टैग है गुलबर्गा अंदर हिंदू जना ने, क्यों गुलबर्गा में सिर्फ हिंदू लोग रहते हैं, एससी लोग नहीं रहते, मुस्लिम्स नहीं रहते, क्रिश्चियन नहीं रहते, बुद्ध को मानने वाले लोग रहते, सरदार जी मानने वाले लोग रहते, क्रिश्चियन लोग, हर कम्युनिटी के लोग रहते, तो इनकी जो मानसिकता है ये समझ में आ रही है। और आने वाले दिनों में देखिए आप लोग, अभी जो रिसेंट एक महीने दो महीने के अंदर डॉक्टर बाबा साहब अंबेडकर के स्टैच्यू के साथ उनका अपमान किया गया, और दो तीन जगह ऐसे ही घटना घट रही। अगर ये लोगों को अभी इनको लगाम लगाकर इनको जेल के सलाखों के पीछे नहीं भेजेंगे तो ये लोगों का ऐसे ही बढ़ते जाएगा। हमारी अपील है, अगर इनको अंदर नहीं करेंगे ये हो रहा था ऐसे ही चलेगा, एक दिन जाने दो, दो दिन जाने दो, दस दिन जाने दो, हम लोग यहाँ से उठेंगे नहीं, सिटी कॉर्पोरेशन को ओपन करने देंगे नहीं, ऐसे ही बंद कर ब्लॉक कर रखेंगे। निन्ने कलबुर्गीय कलबुर्गी जिले महानगर पालिकेयल्लि ಒಬ್ಬ ಟೆಕ್ನಿಕಲ್ ಮ್ಯಾನೇಜರ್
ಏನು ಜಾತಿವಾದಿ, ಏನು ಕೋಮುವಾದಿ, ಏನು ಹರಾಮ್ಪೂರ್ ಅಂತೇಳಿ ಏನು ಅಂಬಾದಾಸ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಬಗ್ಗೆ ಒಂದು ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾನೆ. ಈಗಾಗಲೇ ತಾವು ನೋಡಿದಿರಿ, ಕಮಲಾಪುರ ಆಗಿರ್ಬೋದು, ಏನು ಕೋಟೂರು ಡಿ ಆಗಿರ್ಬೋದು, ಅದನ್ನ ನಂತರ ಮತ್ತೆ ಈ ಒಂದು ಮಹಾನಗರ ಪಾಲಿಕೆಯಲ್ಲಿ ಇಂಥ ನಾಲಾಯಕರಿಗೆ, ಇಂಥ ಸೂಳೆ ಮಕ್ಕಳಿಗೆ, ಇಂಥ ಬೋಳಿ ಮಕ್ಕಳಿಗೆ ಕೂಡಲೇ ಸರ್ಕಾರ ಏನಪ್ಪಾ ಅಂತಂದ್ರೆ ನಾವು ಮಾನ್ಯ ಪ್ರಿಯಾಂಕರಿಗೆ ಅವರಿಗೆ ಮನವಿಯನ್ನು ಕೊಡ್ತೀವಿ. ಇಂಥವರಿಗೆ ಕೂಡಲೇ ಇವರ ಆಸ್ತಿ ಪಾಸ್ತಿ ಮುಟ್ಟುಗಳಾಗಬೇಕು, ಇವರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು, ಕೂಡಲೇ ಇವರನ್ನ ಜೈಲಿಗಟ್ಟಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಏನು ಬಸವ ಕಲ್ಯಾಣದ ಶಾಸಕನಾಗಿರುವಂತ ಏನು ಶರಣು ಸಲಗರ್ ಅವರ ಪತ್ನಿ ಏನು ಸಾವಿತ್ರಿ ಸಲಗರ್ ಅಂತೇಳಿ ಅವಳಿಗೆ ಕೂಡ ನಾಚಿಕೆ ಆಗಬೇಕು. ಇವತ್ತೇನು ಡ್ಯೂಟಿ ಮಾಡ್ತಾ ಇದ್ದಾಳೆ, ಇವತ್ತೇನು ಅನ್ನ ತಿನ್ನತಪ್ಪ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಕೊಟ್ಟಿರುವಂತದ್ರಲ್ಲಿ ಆಕಿ ನೌಕರಿ ಮಾಡ್ಲತ್ತಾಳ. ಇವ ಅಂಬಾದಾಸ ಇವ ನಾವು ಇವತ್ತು ದಲಿಸನೆ ಕಾರ್ಯಕರ್ತರು ಬೆಳ್ಳಂ ಬೆಳಗ್ಗೆ, ನಾ ಇನ್ನ ಕೂಡ ನೈಟ್ ಡ್ರೆಸ್ ನಲ್ಲಿ ಇದ್ದೀನಿ, ಬೆಳಿಗ್ಗೆನೆ ಒಂದು ಮನೆಗೆ ಹೋಗಿದೀವಿ ನಾವು. ನಾವು ನಮ್ಮ ಗುಲ್ಬರ್ಗ ತಾಲೂಕಾ ಅಧ್ಯಕ್ಷರು ಗುರುಮಾಳಿಗೆ, ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಕಪಿಲ್ ವಾಲಿ, ನಮ್ಮ ಯುವ ಘಟಕದ ಅಧ್ಯಕ್ಷರಾದಂತ ಅಶ್ರಫ್ ಅವರು, ನಾವು ಮನೆಗೆ ಹೋಗಿದ್ದೀವಿ. ಅವ ಮನೆಯಾಗಿಲ್ಲ, ಟೋಟಲಿ ಎಲ್ಲಿ ಹೋಗಿದ್ದಾನೆ ಕೇಳಿದೆ ನಾವು. ಇಲ್ಲ ಸರ್, ಅವರು ನಿನ್ನೆ ಹಿಡಿದಾಯ್ತು, ಮನೆಗೆ ಬಂದಿಲ್ಲ, ಯಾವುದೋ ಊರಿಗೆ ಹೋಗಿದ್ರು ಅಂತ ಹೇಳ್ತಾ ಇದ್ದಾರೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತಾಕತ್ತು, ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಇವತ್ತೇನು ಮಹಾನಗರ ಪಾಲಿಕೆ ಎಲ್ಲ ಪೌರ ಕಾರ್ಮಿಕರ ಜೊತೆಗೆ ಇವತ್ತು ದಲಿತ ಸೇನೆ ನಾವು ಅವ್ರ ಜೊತೆಗೆ ಇರ್ತೀವಿ. ಇವತ್ತೇನು ನಮ್ಮ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದಂತ ಹನುಮಂತ ಸಂಗಿ ಸಾಹೇಬರು ಕೂಡ ಇದರ ಬಗ್ಗೆ ಮಾತನಾಡಿದ್ದಾರೆ. ಅವ ಯಾವುದೇ ವ್ಯಕ್ತಿ ಆಗಿರ್ಲಿ, ಅದು ಯಾವುದೇ ಒಂದು ಶಕ್ತಿ ಆಗಿರ್ಲಿ, ಇದನ್ನು ಕೂಡಲೇ ನಾವು ಆ ಒಂದು ಅಂಬಾದಾಸ್ಗ ಮತ್ತೆ ಈ ಸಾವಿತ್ರಿ ಸಲಗರ್ ಅವರಿಗೆ ಕೂಡಲೇ ಅವರಿಗೆ ಜೈಲಿಗಟ್ಟಬೇಕಂತೇಳಿ ನಮ್ದು ಮನವಿ ಇದೆ. ಇದು ನಿರಂತರವಾಗಿ ನಡೀತದೆ ಹೋರಾಟ. ಇವತ್ತೇನು ಪೌರ ಕಾರ್ಮಿಕರು ಇಲ್ಲಿ ಬಂದು ಕೂತಿದ್ದಾರೆ, ಇವತ್ತು ಗುಲ್ಬರ್ಗ ತಿಪ್ಪಿರೇ ಆಗಲಿ ಕಸಾರೆ ಆಗಲಿ ಅದು ಏನಕ್ಕಾಗಲಕ್ಕ, ನಾವು ಮಾತ್ರ ಅವರಿಬ್ಬರನ್ನ ಅರೆಸ್ಟ್ ಮಾಡೋ ತನಕ ಈ ಹೋರಾಟ ಹೀಗೆ ನಡೀತದೆ ನಿರಂತರವಾಗಿ ಅಂತ. ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನಿಸಿರುವಂತ ಅಧಿಕಾರಿಗಳು ಮಾತನಾಡಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದೀವಿ. ಆ ಒಂದು ಸುದ್ದಿ ಕೇಳಿ ನಮಗೆ ಮನಸ್ಸಿಗೆ ಭಾಳ ನೋವಾಗ್ತದೆ. ಯಾಕಂದ್ರೆ ಇಡೀ ದೇಶದಲ್ಲೆಲ್ಲ ಕಡೆ ಇಡೀ ಜಗತ್ತೇ ಬಾಬಾ ಸಾಹೇಬ್ ಗುರು ಅಂತ ಒಪ್ಕೊಂಡು ಇಡೀ ದೇಶವೇ ಪೂರಾ ವರ್ಷದ ತನಕ ಅವ್ರದ್ದು ಜಯಂತಿ ಆಚರಣೆಗಳು ಮಾಡಿಕೊಂಡು ಅಂಥ ಸಂದರ್ಭದಲ್ಲಿ ಅವರಿಗೆ ಪೂಜ್ಯ ಸ್ಥಾನದಲ್ಲಿ ಜಗತ್ತಿನಲ್ಲೇ ಇಟ್ಟಿರ್ತಕ್ಕಂಥದ್ದು ಅದು ನೋಡಿದ್ರ ಇವರು ಮಾತಾಡಿದ ನೋಡಿದ್ರ ಪ್ರಜ್ಞಾವಂತ ನಾಗರಿಕ ಸಮಾಜ ಇವತ್ತು ತಲೆ ತಗ್ಗಿಸುವಂತಾಗ್ಯದ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ರವರ ವಿಚಾರಗಳ ವಿರುದ್ಧವಾಗಿ ಅವರಿಂದ ಎಲ್ಲ ಮೀಸಲಾತಿ ಪಡ್ಕೊಂಡು ಸೌಲಭ್ಯ ಪಡ್ಕೊಂಡು ಶಿಕ್ಷಣ ಪಡ್ಕೊಂಡು ಈ ರೀತಿ ಮಾತಾಡ್ತಾರಂತಂದೊಳಕ ಇವರು ತಹಶೀಲ್ದಾರ್ ಆಗಿದ್ದಂಥವ್ರು, ಮುಂದೆ ಎಸ್ ಸಿ ಡಿ ಸಿ ಆಗಿರ್ತಕ್ಕಂಥವ್ರು, ಇವರಿಂದ ನಮ್ಮಂತ ಈ ಸೋಷಿ ಸಮುದಾಯ ಏನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಅದ? ನಾವೆಲ್ಲ ಸಹಿಸ್ಕೋತೀವಿ, 2 ತಿಂಗಳ ಪಗಾರ ಆಗಿಲ್ಲ ಸಹಿಸ್ಕೊಂಡಿವಿ, 3 ತಿಂಗಳ ಪಗಾರ ಆಗಿಲ್ಲ ಸಹಿಸ್ಕೊಂಡಿವಿ, 4 ತಿಂಗಳಾಗಿಲ್ಲ ಸಹಿಸ್ಕೊಂಡಿವಿ, ಇವತ್ತು 5 ತಿಂಗಳಾಯ್ತು ನಮ್ಮ ಪಗಾರ ಇಲ್ಲ, ಆದರೂ ನಾವು ಚಕಾರ ಎತ್ತಿಲ್ಲ. ಬಾಬಾ ಸಾಹೇಬ್ರು ಒಂದೇ ಸುದ್ದಿ ಕೇಳಿದಾಗ ನಾವೆಲ್ಲರೂ ಇಮಿಡಿಯೇಟ್ ಆಗಿ ಮುಂಜಾನೆ ಬೆಳಿಗ್ಗೆ 5 ಗಂಟೆಯಿಂದ ನಾವು ಕೆಲಸ ಬಂದ್ ಮಾಡೀವಿ. ಇದಕ್ಕಾಗಿ ನಮಗೆ ಭಾಳ ಹರ್ಟ್ ಆಗ್ಯದ. ಅದಕ್ಕೆ ಅಂಥ ಅಧಿಕಾರಿಗಳನ್ನು ಕೂಡಲೇ ಕಠಿಣ ಶಿಕ್ಷೆ ಕ್ರಮಗೊಳಿಸಬೇಕು. ಸರ್ಕಾರ ಇಂಥ ಪ್ರಕರಣಗಳು ಮುಂದಾಗಲಾರದಂಥದ್ದು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಸರ್ಕಾರದ CM ಅವರಿಗೆ ನಾವು ಒತ್ತಾಯ ಮಾಡ್ತೀವಿ. This video presented by Al Sharae PU College for Boys and Girls, MSK Mill Road, Al Sharae PU College for Girl at Muslim Chowk, Bijgori, Gulbarga Girls PU College, opposite Makkah Masjid, Basveshwar Colony, Al Sharae BSc Degree College for Girls, Yadula Colony, and Al Sharae Public School powered by LED, Old Jewargi Road. Admission are open. Contact for details.